ಹಾಯ್ ಎಲ್ಲರಿಗೂ. ಇವತ್ತೊಂದು ಕರಿಮೆಣಸಿನ ರಸ ಮಾಡುವ. ಇದು ಜ್ವರ ಬಂದರೆ, ಶೀತ, ಗಂಟಲು ನೋವು ಇದ್ದರೆ ಆ ರಸ ಉಂಟಲ್ಲ, ಊಟ ಜೊತೆ ನಾವು ತಿಂದರೆ ಇದು ಗಂಟಲು ನೋವು, ಶೀತ ಎಲ್ಲ ಕಡಿಮೆ ಆಗ್ತದೆ. ಅದನ್ನೇ ನಿಮಗೆ ಮಾಡಿ ತೋರಿಸುವ. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ ಹೇಳಿ. ನೋಡಿ, ರಸ ಮಾಡಲಿಕ್ಕೆ 2 ಚಮಚದಷ್ಟು ಕರಿಮೆಣಸು ಬೇಕು. ಇದು ನಮ್ಮ ಮನೆಯಲ್ಲಿ ಅದು ತುಂಬ ಖಾರ ಕೂಡ ಉಂಟು. 2 ಚಮಚ ಸಾಕು. ನೋಡಿ, 1 ಚಮಚ ಜೀರಿಗೆ ಮತ್ತು 4 ಬೆಳ್ಳುಳ್ಳಿ. ನೋಡಿ, ಇದನ್ನೀಗ ಚಂದ ಮಾಡಿ ಜಜ್ಜಿಬೇಕು. ನಿಮಗೆ ಮಿಕ್ಸಿಯಲ್ಲಿ ಕೂಡ ಇದು ಗ್ರೈಂಡ್ ಮಾಡ್ಬೋದು, ಗ್ರೈಂಡ್ ಮಾಡಿ ಹಾಕ್ಬೋದು. ನೈಸಾಗಿ ಗ್ರೈಂಡ್ ಮಾಡೋದು ಬೇಡ, ಸ್ವಲ್ಪ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಜಜ್ಜಾಯ್ತು. ನೋಡಿ, ಸ್ವಲ್ಪ ಜಜ್ಜಿದ್ರೆ ಸಾಕು. ನೋಡಿ, ಈ ರೀತಿ ಬಂದೆ. ನೋಡಿ ಇಲ್ಲಿ ಎಷ್ಟು ಜಜ್ಜಿದ್ರೆ ಸಾಕು. ನೋಡಿ, ಇದು ಸಾರು ಮಾಡಲಿಕ್ಕೆಲ್ಲ ಹಾಗೆ. ನೋಡಿ, ಒಂದು ಪಾತ್ರೆಗೆ 2 ಚಮಚದಷ್ಟು ತುಪ್ಪ ಹಾಕ್ತೇನೆ. ನಿಮಗೆ ಇದು ಎಣ್ಣೆ ಕೂಡ ಹಾಕ್ಬೋದು. ನೋಡಿ, 2 ಚಮಚ ಸಾಕು, ಜಾಸ್ತಿ ಬೇಡ. ನೋಡಿ, ಇದಕ್ಕೆ ಅರ್ಧ ಚಮಚ ಆಗೋಷ್ಟು ಸಾಸಿವೆ ಹಾಕುವ, ಅರ್ಧ ಚಮಚ ಉದ್ದಿನ ಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ, ಮತ್ತು 1 ಒಣಮೆಣಸು. ನೋಡಿ, ಇದನ್ನು ಸಾಕ್ತೇನೆ. ಇದಕ್ಕೆ 1 ಟೊಮೆಟೊ ಕೂಡ ಹಾಕುವ. ಇದಕ್ಕೆ ಈರುಳ್ಳಿ ಎಲ್ಲ ಹಾಕುವ ಅಂತ ಇಲ್ಲ, ಟೊಮೆಟೊ ಮಾತ್ರ ಸಾಕು ಹಾಕಿದರೆ. ಮತ್ತು ಈರುಳ್ಳಿ ಬೇಕಿದ್ರೆ ಹಾಕಲಿಕ್ಕೆ ಆಗ್ತದೆ. ನಾನು ಈರುಳ್ಳಿ ಅಂತ ಹಾಕುದು, ಟೊಮೆಟೊ ಮಾತ್ರ ಹಾಕೋದು. ನೋಡಿ, ಟೊಮೆಟೊ ಸಹ ಸರಿಯಾಗಿ ಫ್ರೈ ಆಯ್ತು. ನೋಡಿ, ಇದಕ್ಕೆ 1 ಲೀಟರ್ ಆಗುವಷ್ಟು ನೀರು ಹಾಕ್ತೇನೆ. ನೋಡಿ, ಇಷ್ಟು 1 ಲೀಟರ್ ಆಗುವಷ್ಟು ನೀರು ಹಾಕಿದ್ದೇನೆ. ನೋಡಿ, ಇದಕ್ಕೆ ಈಗ 1/4 ಚಮಚ ಆಗುವಷ್ಟು ಅರಶಿನ ಹುಡಿ ಕೂಡ ಹಾಕುವ. ಇಂಗು ಹುಡಿ ಸ್ವಲ್ಪ ಜಾಸ್ತಿ ಬೇಡ, ನೋಡಿ ಇಷ್ಟು ಸಾಕು. ನೋಡಿ, ಈಗ ಹುಡಿ ಮಾಡಿಟ್ಟ ಈ ಹುಡಿಯನ್ನು ಕೂಡ ಹಾಕುವ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ರಸ ಹಾಕುವ. ಅಂದರೆ 1/4 ನಿಂಬೆಗಾತಷ್ಟು ಸಾಕು, ಜಾಸ್ತಿ ಬೇಡ. ಜಾಸ್ತಿ ಹಾಕಿದ್ರೆ ಜಾಸ್ತಿ ಹುಳಿ ಆಗ್ತದೆ. ಇದಕ್ಕೆ ರುಚಿ ಬೇಕಾದಷ್ಟು ಉಪ್ಪು ಹಾಕುವ. ಇದಕ್ಕೆ ಮುಚ್ಚಿಡುವ. 4 ನಿಮಿಷ ಸರಿಯಾಗಿ ಬೇಯಲಿ. ನೋಡಿ, ಇದು 4 ನಿಮಿಷ ಆಯ್ತು. ನೋಡಿ, ಚಂದ ಮಾಡಿ ಬೆಂದಿದೆ ಕೂಡ. ಮತ್ತು ಜಾಸ್ತಿ ಬೇಯಲಿಕ್ಕೆ ಎಂತ ಇಲ್ಲಲ್ಲ, ಬೇಗ ಬೇಯ್ತಾ ಇದು. ನೋಡಿ, ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಿಡುವ. ನೋಡಿ, ರಸಮ್ ರೆಡಿ ಆಯ್ತು. ನೋಡಿ, ಆಯ್ತು, ಇದನ್ನು ತೆಗೀವ. ಈಗ ಸುಲಭದಲ್ಲಿ ಖಾಲಿ 5 ನಿಮಿಷದಲ್ಲಿ ಬೇಗ ಆಗ್ತದೆ. ಮತ್ತು ಊಟ ಮಾಡಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಸ್ವಲ್ಪ ಹುಳಿ ಆಗಿ, ಸ್ವಲ್ಪ ಖಾರ ಆಗಿ, ಬೇರೆ ಎಂತ ಕೂಡ ಬೇಕಂತ ಇಲ್ಲ, ನಮಗೆ ಇದೇ ಸಾಕಾಗ್ತದೆ. ನೋಡಿ, ಕೆಮ್ಮು, ಶೀತ, ಕಫ ಎಲ್ಲ ಇದ್ದರೆ ಈ ರಸಂ ಭಾರಿ ಒಳ್ಳೆಯ ರಸಂ. ಯಾಕೆಂದರೆ ಕರಿಮೆಣಸು ಹಾಕಿದ್ದೇನಲ್ಲ ಹಾಗೆ, ಮತ್ತು ಅದು ಖಾರ ಉಂಟು, ಸ್ವಲ್ಪ ಖಾರ ಆಗಿ ಕರಗಿ ಹೋಗ್ತದೆ ಕಫ ಎಲ್ಲ ಇದ್ದರೆ. ಮತ್ತು ಇದೇ ರೀತಿ ನೀವು ಸೊಮ್ಮೆ ಟ್ರೈ ಮಾಡಿ ನೋಡಿ.